ನಮಸ್ತೆ. ಟ್ರಿಕ್ಕಿ ವರ್ಲ್ಡ್ ಟ್ರಿಕ್ಕಿ ನೋಟ್ಸ್ಗೆ ಸ್ವಾಗತ ನಿಮಗೆಲ್ಲ. ನಾನು ಸೌಮ್ಯ ಶಾಸ್ತ್ರಿ. ಇವತ್ತು ನಾನು ಹೇಳಿಕೊಡ್ತಾ ಇರೋದು ಒಂದು ಕಷಾಯದ ಬಗ್ಗೆ. ಕಷಾಯವ ಇದೆಂಥ ಕಷಾಯ ಅಪ್ಪ ಎಲ್ರಿಗೂ ಗೊತ್ತುಂಟಲ್ಲ ಅಂತ ಅಂದ್ಕೊಳ್ಬೇಡಿ. ಇದು ಅಂತಿಂಥ ಕಷಾಯ ಅಲ್ಲ, ಒಂದು ತುಂಬ ಸ್ಪೆಷಲ್ ಕಷಾಯ ಇದು. ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಅಲರ್ಜಿ ಸಮಸ್ಯೆ ಇದ್ದೇ ಇರ್ತದೆ ಅಲ್ವಾ. ಶೀತ ಕೆಮ್ಮು ಬರೋದು ಈ ಥರ ಎಲ್ಲ, ಎಸ್ಪೆಷಲಿ ಈಗ ಧೂಳಿಗೆ ಮತ್ತು ನಾವು ಪೇಟೆಗೆ ಹೋದರೆ ಎಲ್ಲ ಬಂದೇ ಬರ್ತದೆ ಅಲರ್ಜಿಯಿಂದಾಗಿ. ಸೊ ಈ ಕಷಾಯವನ್ನು ನೀವು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನಿಮಗೆ ವರ್ಷ ಪೂರ್ತಿ ಆದರೂ ಕೂಡ ಯಾವುದೇ ಅಲರ್ಜಿ ಸಮಸ್ಯೆ ಕಾಡುವುದಿಲ್ಲ. ಆ್ಯಂಡ್ ತುಂಬ ಹೆಲ್ದಿ ಇದು. ಬೆಸ್ಟ್ ಇಮ್ಯುನಿಟಿ ಬೂಸ್ಟರ್ ಡ್ರಿಂಕ್ ಕೂಡ ಇದು. ನೀವು ಮನೆಯಲ್ಲಿ ಕಾಫಿ ಟೀ ಬದಲಿಗೆ ಇದನ್ನೇ ಕುಡಿಲಿಕ್ಕೆ ಅಭ್ಯಾಸ ಮಾಡಿಕೊಂಡ್ರೆ ತುಂಬ ತುಂಬ ಒಳ್ಳೆಯದು. ಆ್ಯಂಡ್ ಇದನ್ನು ಮಕ್ಕಳಿಗೆ ಕೂಡ ಕೊಡ್ಬೋದು, ಎಂಥ ತೊಂದರೆ ಇಲ್ಲ. ಮನೆಯಲ್ಲೇ ಸುಲಭವಾಗಿ ಒಂದು 10 ನಿಮಿಷದಲ್ಲಿ ಮಾಡಲಿಕ್ಕಾಗ್ತದೆ. ಒಂದು 10-12 ನಮೂನೆಯ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ನಾವು ಮಾಡೋದು. ಆ್ಯಂಡ್ ಇದು ನಮ್ಮ ಇಂಟರ್ನಲ್ ಹೆಲ್ತನ್ನು ತುಂಬ ಚೆಂದ ಮೇಂಟೈನ್ ಮಾಡಿಕೊಳ್ಳಿಕ್ಕೆ ಹೆಲ್ಪ್ ಮಾಡ್ತದೆ. ತುಂಬ ಬೆಸ್ಟ್ ಇದು. ಸೊ ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ಸೊ ಫಸ್ಟಿಗೆ ಎಂತ ಮಾಡಬೇಕು ಅಂತ ಹೇಳಿದರೆ, 1 ಕಪ್ ಕೊರಿಯಾಂಡರ್ ಸೀಡ್ಸ್ ಅಥವಾ ಕೊತ್ತಂಬರಿ ಬೀಜವನ್ನು ತಗೊಂಡು ಅದನ್ನು ಸಣ್ಣ ಉರಿಯಲ್ಲಿ ಫ್ರೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇದು ಸಿಮ್ಮಿಗಿಂತ ಸ್ವಲ್ಪ ದೊಡ್ಡ ಇರಬೇಕು ಮತ್ತು ಮೀಡಿಯಮ್ಗಿಂತ ಸಣ್ಣ ಇರಬೇಕು ಉರಿ. ಇಲ್ಲಂತ ಹೇಳಿದರೆ ಅದು ಕರೆಂಚಿ ಹೋಗ್ತದೆ. ಸೊ ಇದು ಫ್ರೈ ಮಾಡುವಾಗ ನಿಮಗೆ ಪರಿಮಳ ಅರೋಮ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಮತ್ತು ಸ್ಲೈಟಾಗಿ ಕಲರ್ ಕೂಡ ಚೇಂಜ್ ಆಗ್ತದೆ. ಸೊ ಈ ಟೈಮಲ್ಲಿ ನೀವು ಅರ್ಧ ಕಪ್ ಆಗುವಷ್ಟು ಜೀರಿಗೆ ತಗೊಂಡು, ಕ್ಯುಮಿನ್ ಸೀಡ್ಸ್ ಅಂತ ಹೇಳ್ತೇವಲ್ಲ, ಅದನ್ನು ತಗೊಂಡು ಫ್ರೈ ಮಾಡಬೇಕು. ಅದು ಬಿಸಿಯಾಗ್ತಿದ್ದ ಹಾಗೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಸೋಂಪು ತಗೊಂಡು ಅದನ್ನು ಕೂಡ ಫ್ರೈ ಮಾಡಿ, ಅದು ಬಿಸಿ ಆಗ್ತಾ ಇರುವ ಹಾಗೆ ನೆಕ್ಸ್ಟು 1-2 ಟೇಬಲ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸು ತಗೊಂಡು ಅದನ್ನು ಕೂಡ ಫ್ರೈ ಮಾಡಬೇಕು. ಈಗ ನೀವು ನೋಡ್ತಾ ಇದ್ದೀರಲ್ವ, ಹಾಗೆ ಎಲ್ಲ ಬಿಸಿಯಾಗಿಕೊಂಡು ಬರ್ತಿರುವ ಹಾಗೆ ಈಗ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಅಷ್ಟು ದೊಡ್ಡ ಒಂದು ಇಂಚು ದೊಡ್ಡದ ಒಂದು ಚಕ್ಕೆ ಪೀಸ್ ಹಾಕಿ, ಮತ್ತು ಒಂದು 10-14 ಲವಂಗ ಮತ್ತೊಂದು 7-8 ಆಗುವಷ್ಟು ಏಲಕ್ಕಿಯನ್ನು ಹಾಕಿ ಫ್ರೈ ಮಾಡಿ. ಜಸ್ಟ್ ಅದು ಬಿಸಿ ಆದರೆ ಸಾಕು ಅಷ್ಟೇ, ತುಂಬ ಜಾಸ್ತಿ ಅಂತ ಬೇಡ. ಹಾಗೆ ಒಂದು 7-8 ಪಲಾವ್ ಎಲೆ, ಅದು ಗೊತ್ತುಂಟಲ್ವ ನಮಗೆಲ್ಲರಿಗೂ ಸಾಮಾನ್ಯವಾಗಿ, ಅದನ್ನು ಹಾಕಿ ಫ್ರೈ ಮಾಡಿ 1-2 ನಿಮಿಷ ಬಿಸಿಯಾದ ಮತ್ತೆ ಸ್ಟವನ್ನು ಆಫ್ ಮಾಡಬೇಕು. ನೆಕ್ಸ್ಟ್ ಅದನ್ನು ಕೂಲ್ ಆಗಲಿಕ್ಕೆ ಬಿಡಬೇಕು. ಇದನ್ನೊಂದು ಸಪರೇಟ್ ಪ್ಲೇಟಿಗೆ ನಾವು ಹಾಕಿ ತಣಿಲಿಕ್ಕೆ ಬಿಡಬೇಕು. ಹಾಗೆ ಆ ಟೈಮಲ್ಲಿ ಈಗ ನೀವು ನೋಡ್ತಾ ಇದ್ದೀರಲ್ವ, ಹಾಗೆ ಇದನ್ನು ಸಪರೇಟಾಗಿ ಒಂದು ಪ್ಲೇಟಿಗೆ ಹಾಕಿಕೊಳ್ಳಿ. ಲೆಟ್ ಇಟ್ ಕೂಲ್. ನೆಕ್ಸ್ಟ್ ನಾವೆಂತ ಮಾಡಬೇಕು ಅಂತ ಹೇಳಿದರೆ, 1 ಪೀಸ್ ಹೋಲ್ ಅರಿಶಿನ. ನಿಮ್ಮ ಹತ್ರ ಹೋಲ್ ಅರಿಶಿನ ಇಲ್ಲ ಅಂತ ಹೇಳಿದರೆ ನೀವು ಪೌಡರ್ಡ್ ಅರಿಶಿನ ಕೂಡ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಮತ್ತು 1 ಜಾಯಿಕಾಯಿ, ನಟ್ಮೆಗ್ ಅಂತ ಹೇಳ್ತೇವಲ್ವ, ಅದು ಇಲ್ಲಿ ನೋಡ್ತಾ ಇದ್ದೀರಲ್ವ ಅದು. ಮತ್ತೊಂದು 5-6 ಪೀಸ್ ಆಗುವಷ್ಟು ಡ್ರೈ ಜಿಂಜರ್. ನಿಮ್ಮ ಹತ್ರ ಇನ್ ಕೇಸ್ ಅಶ್ವಗಂಧ ಮತ್ತು ಜ್ಯೇಷ್ಠ ಮಧು ಇದ್ದರೆ ಅದು 10-12 ಪೀಸ್ ತಗೊಳ್ಬೋದು. ನನ್ನ ಹತ್ರ ಇಲ್ಲಿ ಇಲ್ಲ, ಹಾಗಾಗಿ ನಾನು ತೋರಿಸ್ತಾ ಇಲ್ಲ. ಇದನ್ನು ತಗೊಂಡು ಜಜ್ಜಬೇಕು. ಸೊ ಈ ಥರ ಸಣ್ಣಕ್ಕೆ ಜಜ್ಜಿಕೊಂಡಾದ ಮತ್ತೆ ಅದನ್ನು ಸ್ವಲ್ಪ ಹೊತ್ತು ಬಿಸಿ ಮಾಡಬೇಕು, ಫ್ರೈ ಮಾಡಬೇಕು. ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು. 1-2 ನಿಮಿಷ ಮಾಡಿದರೆ ಸಾಕಾಗ್ತದೆ. ಜಸ್ಟ್ ನಾವು ಬಿಸಿ ಮಾಡೋದಷ್ಟೇ, ಬೇರೆಂತ ಇಲ್ಲ. ಅದು ಚೆಂದಕ್ಕೆ ಬಿಸಿಯಾದ ಮತ್ತೆ ಸ್ಟವನ್ನು ಆಫ್ ಮಾಡಿ ಅದನ್ನು ತಣಿಲಿಕ್ಕೆ ಬಿಡಬೇಕು. ಮತ್ತು ಎಲ್ಲವನ್ನು ಕೂಡ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ ಮಾಡಿಕೊಳ್ಳೋದಷ್ಟೇ, ಬೇರೆಂತ ಇಲ್ಲ. ಈಗ ನಾನು ಮೊದಲು ಮಾಡಿಕೊಂಡದ್ದು ತಣ್ತಿದೆ ಆಲ್ರೆಡಿ, ಸೊ ಅದನ್ನೆಲ್ಲ ಹಾಕಿ ಪೌಡರ್ ಮಾಡಿಕೊಳ್ತಾ ಇದ್ದೇನೆ. ನೀವು ಮಿಕ್ಸಿ ಜಾರನ್ನು ಜಸ್ಟ್ 1-2 ರೌಂಡ್ ತಿರುಗಿಸಿದ್ರೆ ಸಾಕಾಗ್ತದೆ, ನೀಟಾಗಿ ಪೌಡರ್ ಆಗ್ತದೆ ಎಲ್ಲವೂ ಕೂಡ. ಈಗ ನೋಡ್ತಾ ಇದ್ದೀರಲ್ವ ನೀವು, ಇಷ್ಟು ನೀಟಾಗಿ ಬಂತು ನೋಡಿ. ಇದು ನಮ್ಮ ಕಷಾಯದ ಪೌಡರ್. ಸೊ ಕಷಾಯದ ಪೌಡರ್ ಈಗ ರೆಡಿ ಆಯಿತು. ನೆಕ್ಸ್ಟ್ ನಾವು ಕಷಾಯ ಹೇಗೆ ಮಾಡೋದು ಅಂತ ನೋಡುವ. ಈ ಕಷಾಯವನ್ನು ಆ್ಯಕ್ಚುಲಿ 2 ಟೈಪ್ ಮಾಡಲಿಕ್ಕಾಗ್ತದೆ. ಒಂದು, ನಾವು ಸಾಮಾನ್ಯವಾಗಿ ಗ್ರೀನ್ ಟೀ ಮಾಡುವ ಹಾಗೆ ನೀರಿಗೆ ಪೌಡರ್ ಮಿಕ್ಸ್ ಮಾಡಿ ಅದನ್ನು ಕುದಿಸಿಕೊಂಡು ಫಿಲ್ಟರ್ ಮಾಡಿ ಕುಡಿಯೋದು ಡೈರೆಕ್ಟಾಗಿ. ಇಲ್ಲ ಅಂತ ಹೇಳಿದರೆ ಈ ಥರ ಹಾಲಿಗೆ ಮಿಕ್ಸ್ ಮಾಡೋದು. ನಾನಿಲ್ಲಿ ಹಾಲಿಗೆ ಮಿಕ್ಸ್ ಮಾಡಿ ಮೆಥಡಲ್ಲಿ ತೋರಿಸ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕು ಅಷ್ಟು ಪೌಡರನ್ನು ತಗೊಂಡು ಸಾಮಾನ್ಯವಾಗಿ ಒಂದು 1/2 ಚಮಚ ಸಾಕಾಗ್ತದೆ. ಅದನ್ನು ಬಾಯ್ಲ್ ಮಾಡೋದಷ್ಟೇ. 1-2 ಕುದಿಸಿ ಆದ ಮತ್ತೆ ಈಗ ನೋಡ್ತಾ ಇದ್ದೀರಲ್ವ ನೀವು, ಈ ಥರ ಅದನ್ನು ಕುದಿಲಿಕ್ಕೆ ಬಿಡಬೇಕು. 1-2 ಕುದಿಸಿ ಆದ ಮತ್ತೆ ಅದನ್ನು ಆರಿಸಿಕೊಂಡು ನಾವು ಒಂದು ಕಪ್ಪಿಗೆ ಹಾಕಿ ಕುಡಿಯೋದಷ್ಟೇ, ಬೇರೆಂತ ಇಲ್ಲ. ತುಂಬ ಈಸಿ ಇದು, ಪಕ್ಕ ಆಗ್ತದೆ. ಆ್ಯಂಡ್ ಈಗ ಇಲ್ಲಿ ಇದು ಆಲ್ರೆಡಿ ಬಾಯ್ಲ್ ಆಗಿದೆ. ಸೇಮ್ ನಾವು ಟೀ ಎಲ್ಲ ಮಾಡುವ ಹಾಗೆ ಅದೇ ಥರವೇ ಇದನ್ನು ಜಸ್ಟ್ ಫಿಲ್ಟರ್ ಮಾಡಿ ಕುಡಿಯೋದಷ್ಟೇ. ಇದು ತುಂಬ ಹೆಲ್ದಿ.
ಮತ್ತು ಯಾವುದೇ ಅಡ್ಡ ಪರಿಣಾಮ ಇಲ್ಲ ಇದನ್ನು ಕುಡಿಯೋದ್ರಿಂದ. ನಿಮಗೆ ಬೇಕಿದ್ದರೆ ಕಲ್ಲು ಸಕ್ಕರೆ ಹಾಕಿಕೊಳ್ಬೋದು ಅಥವಾ ಸಕ್ಕರೆ ಕೂಡ ಹಾಕಿಕೊಳ್ಬೋದು ರುಚಿಗೆ. ನನಗೆ ಸಕ್ಕರೆ ಹಾಕಿದರೆ ಇಷ್ಟ ಆಗೋದಿಲ್ಲ, ಸೊ ನಾನು ಹಾಗೆ ಕುಡಿಯೋದು. ಆ್ಯಂಡ್ ನಿಮ್ಮ ಬಾಡಿ ಹೀಟನ್ನು ಕೂಡ ಇದು ಕಮ್ಮಿ ಮಾಡ್ತದೆ. ಹಾಗೆ ಪಿತ್ತ ಸಮಸ್ಯೆ ಇರುವವರು, ಜೀರ್ಣ ಕ್ರಿಯೆ ಪ್ರಾಬ್ಲಮ್ ಇರುವವರು, ಅಂದರೆ ಡೈಜೆಷನ್ ಪ್ರಾಬ್ಲಮ್ ಇರುವವರು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುವವರು ಇದನ್ನು ಕುಡಿದ್ರೆ ತುಂಬ ತುಂಬ ಒಳ್ಳೆಯದು. ಇದರಲ್ಲಿ ಆ್ಯಂಟಿಫಂಗಲ್ ಆ್ಯಂಟಿವೈರಲ್ ಪ್ರಾಪರ್ಟಿ ಇರೋದ್ರಿಂದ ಎಲ್ಲ ರೀತಿಯಿಂದಲೂ ತುಂಬ ಸಪೋರ್ಟಿವ್ ಇದು ನಮ್ಮ ಬಾಡಿ ಫಂಕ್ಷನಿಂಗಿಗೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಇನ್ನೊಮ್ಮೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ಬಾಯ್.